ರಾಜ ಹುಲಿ 2013ರ ಕನ್ನಡ ಭಾಷೆಯ ಹಾಸ್ಯ ಕಥಾ ಚಲನಚಿತ್ರವಾಗಿದ್ದು, ಇದನ್ನು ಗುರು ದೇಶಪಾಂಡೆ ನಿರ್ದೇಶಿಸಿದ್ದಾರೆ ಮತ್ತು ಎಸ್.ಆರ್. ಪ್ರಭಾಕರನ್ ಬರೆದಿದ್ದಾರೆ. ಕೆ. ಮಂಜು ಅವರ ಹೋಮ್ ಪ್ರೊಡಕ್ಷನ್ನಿಂದ ನಿರ್ಮಾಣಗೊಂಡಿದೆ. ಈ ಚಿತ್ರದಲ್ಲಿ ಯಶ್ ಮತ್ತು ಮೇಘನಾ ರಾಜ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರದ ಧ್ವನಿಮುದ್ರಿಕೆ ಮತ್ತು ಚಿತ್ರದ ಹಿನ್ನೆಲೆ ಸಂಗೀತವನ್ನು ಹಂಸಲೇಖ ಅವರು ಸಂಯೋಜಿಸಿದ್ದಾರೆ. ಚಿತ್ರವು 1 ನವೆಂಬರ್ 2013ರಂದು ಥಿಯೇಟರ್ಗಳಲ್ಲಿ ಬಿಡುಗಡೆಯಾಯಿತು. ಇದು ಕನ್ನಡ ರಾಜ್ಯೋತ್ಸವದ ಜೊತೆಗೆ ಗಲ್ಲಾಪೆಟ್ಟಿಗೆಯಲ್ಲಿ ವಾಣಿಜ್ಯಿಕವಾಗಿ ಯಶಸ್ವಿಯಾಯಿತು. ಇದು ಡ್ರಾಮಾ ಮತ್ತು ಗೂಗ್ಲಿ ನಂತರ ಯಶ್ ಅವರ ಸತತ 3ನೇ ಹಿಟ್ ಆಗಿದೆ. ಈ ಚಿತ್ರವು 2012ರ ತಮಿಳಿನ ಸುಂದರ ಪಾಂಡಿಯನ್ ಚಿತ್ರದ ರೀಮೇಕ್ ಆಗಿದೆ. ಕಥಾವಸ್ತು: ರಾಜಹುಲಿ ಯಶ್ ಮಂಡ್ಯದ ಶ್ರೀಮಂತ ಜಮೀನ್ದಾರನ ಮಗ ಸಂತೋಷ ಜೀವನವನ್ನು ನಡೆಸುತ್ತಾ ಇರುತ್ತಾನೆ. ತನ್ನ ಸ್ನೇಹಿತರೊಂದಿಗೆ ಎಲ್ಲ ಸಮಯವನ್ನು ಕಳೆಯುತ್ತಾನೆ. ರಾಜಹುಲಿ ತನ್ನ ಸ್ನೇಹಿತರಿಗೆ ಯಾವಾಗಲೂ ಸಹಾಯ ಮಾಡುತ್ತಿರುತ್ತಾನೆ. ಒಂದು ದಿನ ಅವನು ತನ್ನ ಸ್ನೇಹಿತನ ಪ್ರೀತಿಯ ಹುಡುಗಿಯನ್ನು ಕಾವೇರಿ ಮೇಘನಾ ರಾಜ್ ತಿಳಿಸಲು ಹೋಗುತ್ತಾನೆ. ಅವಳು ಅವನ ಮಾಜಿ ಪ್ರೇಯಸಿಯಾಗಿರ್ತಾಳೆ. ಹೀಗಿರುವಾಗ ಆಕೆ ಮತ್ತೆ ರಾಜಹುಲಿಯೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಾಳೆ. ಆದರೆ ತೊಂದರೆ ಇಲ್ಲಿಂದ ಪ್ರಾರಂಭವಾಗುತ್ತದೆ. ಒಂದು ಕೊಲೆ ಸಂಭವಿಸುತ್ತದೆ ಮತ್ತು ಆಪಾದನೆಯು ರಾಜಹುಲಿಯ ಮೇಲೆ ಬರುತ್ತದೆ. ನಂತರ ಕೆಲವು ಟ್ವಿಸ್ಟ್ ಮತ್ತು ತಿರುವುಗಳು ಕ್ಲೈಮ್ಯಾಕ್ಸ್ ಅನ್ನು ರೂಪಿಸುತ್ತವೆ. ಪಾತ್ರವರ್ಗ: ರಾಜಹುಲಿಯಾಗಿ ಯಶ್, ಕಾವೇರಿಯಾಗಿ ಮೇಘನಾ ರಾಜ್, ಮೋನಿ ಚಿಕ್ಕಣ್ಣ, ಚಿಕ್ಕನಾಗಿ ಚರಣ್ ರಾಜ್, ಜಗ್ಗಿನಾಗಿ ವೈಶಾಲಿ ಎಸ್. ಸಿಂಹ, ಅಂಡ್ರಿಯಾಗಿ ಮಿತ್ರಾ, ಮಯೂರಿ ಪಾತ್ರದಲ್ಲಿ ಅಶ್ವಿನಿ, ಮನು, ಶಶಿಕಲಾ, ರಾಜಹುಲಿಯ ಅಜ್ಜಿಯಾಗಿ ಎಂ. ಎನ್. ಲಕ್ಷ್ಮೀದೇವಿ, ಕಾವೇರಿಯ ತಾಯಿಯಾಗಿ ಸುಧಾ ಬೆಳವಾಡಿ, ನಿಶ್ಚಿತ್ ಗೌಡ, ಹಂಸ, ಸೌಜನ್ಯ, ಚಲುವರಾಯ ಪಾತ್ರದಲ್ಲಿ ಗಿರೀಶ್ ಶಿವಣ್ಣ, ರಾಜಹುಲಿ ತಾಯಿಯಾಗಿ ಅರುಣಾ ಬಾಲರಾಜ್, ಜಡೇಶ್ ಕುಮಾರ್, ಪ್ರಕಾಶ್ ಹೆಗ್ಗೋಡ್, ವಿಜಯ್ ಕೌಂಡಿನ್ಯ, ಭರತ್ನ ಪಾತ್ರದಲ್ಲಿ ಮಂಜು ಮಾಂಡವ್ಯ, ರಾಜ್ಕುಮಾರ್, ಜಯರಾಮ್, ಗಜೇಂದ್ರ ರಾವ್, ಗಡ್ಸಿ ನಾಗರಾಜ್. ಧ್ವನಿಮುದ್ರಿಕೆ: ಹಂಸಲೇಖ ಚಿತ್ರದ ಮತ್ತು ಹಾಡುಗಳಿಗೆ ಸಂಗೀತ ಸಂಯೋಜಿಸಿದ್ದಾರೆ. 4 ಹಾಡುಗಳಿಗೆ ಸಾಹಿತ್ಯವನ್ನು ಬರೆದಿದ್ದಾರೆ. ಫ್ಯಾಲಿಂಗ್ ಇನ್ ಲವ್ ಎಂಬ ಹಾಡಿಗೆ ಸಾಹಿತ್ಯವನ್ನು ಯೋಗರಾಜ್ ಭಟ್ ಬರೆದಿದ್ದಾರೆ. ಆಲ್ಬಮ್ 6 ಹಾಡುಗಳನ್ನು ಹೊಂದಿದೆ. ರಾಜಹುಲಿ ಕನ್ನಡ ಚಲನಚಿತ್ರದ ವಿಮರ್ಶೆದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.